एजे न्यूज गे स्वागत। खानापुर विधानसभा क्षेत्र बीडी ग्राम के आगमिसिद पंचरत्न रथयात्रे माजी सीएम कुमारस्वामी बीडी ग्रामस्थर अद्दूरिया स्वागत कोरलागिद्दु ग्राम प्रदेश निंतु स्वागत कोरिद ग्रामस्थरु माजी सीएम गे जेडीएस अभ्यर्थी नासीर बागवान सेरिदंते जिला मुखंडरु साथ नीडिद्दारे। ई वेळे कुमारस्वामी भाषण माडुव हिन्नेलेयल्लि ईगिन सरकार रैतरन्न कडेगणिसिदे निरुद्योग निवारणेगे विफलवागिदे। ಬೆಳಗಾವಿಯಲ್ಲಿ ಮಹಿಳೆಯಿಂದ ಹಾನಿಯಾದ ಕುಟುಂಬಕ್ಕೆ ಪರಿಹಾರ ನೀಡಲು ಸರ್ಕಾರ ವಿಫಲವಾಗಿದ್ದು ನಮ್ಮ ಸರ್ಕಾರ ಬಂದರೆ ಉತ್ತಮ ಶಿಕ್ಷಣ ವ್ಯವಸ್ಥೆ ಎಲ್ಲರಿಗೂ ಸಿಗುತ್ತೆ, ಪ್ರತಿ ಗ್ರಾಮ ಪಂಚಾಯತ್ನಲ್ಲಿ ಕೂಡ ಒಳ್ಳೆಯ ಸುಸಜ್ಜಿತ ಆಸ್ಪತ್ರೆ ನಿರ್ಮಾಣ ಮಾಡುತ್ತೇವೆ, ಯಾವುದೇ ರೈತರು ಆತ್ಮಹತ್ಯೆ ಮಾಡಿಕೊಳ್ಳಬೇಡಿ, ಯಾರಿಗೆ ಮನೆ ಇಲ್ಲ ಅವರಿಗೆ 5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮನೆ ನಿರ್ಮಾಣ ಮಾಡಿಕೊಡ್ತೀವಿ, ಪ್ರವಾಹದಲ್ಲಿ ಮುಳುಗಡೆಯಾದ ಊರುಗಳ ಸ್ಥಳಾಂತರ ಮಾಡ್ತೀವಿ, ಸ್ತ್ರೀ ಶಕ್ತಿ ಸಂಘಗಳ ಸಾಲ ಮನ್ನಾ ಮಾಡುತ್ತೇವೆ ಮತ್ತು ನಿರುದ್ಯೋಗ ನಿವಾರಣೆಗೆ ಪ್ರಯತ್ನ ಮಾಡುತ್ತೇವೆ। ಇನ್ನು ಕಾಣಾಪುರ ಅಭ್ಯರ್ಥಿ ನಾಸಿರ್ ಭಗವಾನ್ ಕಳೆದ ಬಾರಿ ಕಡಿಮೆ ಅಂತರದಿಂದ ಸೋತಿದ್ದಾರೆ, ಅವರಿಗೆ ಒಂದು ಅವಕಾಶ ನೀಡಿ ಕಾಣಾಪುರ ಭಾಗದಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ನಿರ್ಮಾಣ ಮಾಡಬೇಕು। ಬೆಳಗಾವಿ ಜಿಲ್ಲೆಯ ಕೆಲಭಾಗ ಅಭಿವೃದ್ಧಿ ಆಗಿದೆ, ಆದರೆ ಕಾಣಾಪುರ ಭಾಗ ಇನ್ನು ಅಭಿವೃದ್ಧಿ ಆಗಬೇಕು, ರಾಜ್ಯದಲ್ಲಿ ಹೊಸ ಬದಲಾವಣೆ ತರಬೇಕು ಎಂದು ಹೆಚ್ಚಡಿಕೆ ಹೇಳಿದ್ದಾರೆ। ಕೋವಿಡ್ ಅನಾಹುತದಲ್ಲಿ ಮರಣವಾದಂತಹ ಕುಟುಂಬಗಳಿಗೆ 1 ಲಕ್ಷ ಹಣ ಕೊಡ್ತೀವಿ ಎಂದು ಅನೌದು ಕೊಡಲಿಲ್ಲ। ಈ ರೀತಿಯ ಒಂದು ಕಾರ್ಯಕ್ರಮದಲ್ಲಿ ನಾಡಿನ ಜನರಲ್ಲಿ ನಡೆತಕ್ಕಂತಹ ತೆರಿಗೆ ಹಣವನ್ನು ಈ ಸರ್ಕಾರದಲ್ಲಿ ದುರ್ಬಳಕೆ ಮಾಡ್ತಾ ಇರತಕ್ಕಂಥದ್ದನ್ನು ಕಾಣ್ತಾ ಇದ್ದೀವಿ। ನಿರಂತರವಾಗಿ ಬಡವರು ಬಡವರಾಗ್ತಾ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರೆ। ಇವತ್ತು ಇಂತಹ ಒಂದು ಪರಿಸ್ಥಿತಿಯಲ್ಲಿ ಪಂಚರತ್ನ ಯೋಜನೆಗಳ ಪ್ರಕಾರ ಈ ರಾಜ್ಯದಲ್ಲಿ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಬಡ ಕುಟುಂಬದ ಮಕ್ಕಳು ಶ್ರೀಮಂತ ಮಕ್ಕಳಿಗೆ ಸರಿಸಮನಾಗಿ ವಿದ್ಯೆಯನ್ನು ನೀವು ಕೊಡಬೇಕು, ನಿಮ್ಮ ಮಕ್ಕಳನ್ನು ಕೊಡುವಂಥ ಶಿಕ್ಷಣಕ್ಕೆ ಎಲ್ಕೆಜಿಯಿಂದ 8ನೇ ತರಗತಿಯವರೆಗೆ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದ ಶಾಲೆಗಳನ್ನು ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಪ್ರಾರಂಭ ಮಾಡಿ ಉತ್ತಮವಾದಂಥ ಶಿಕ್ಷಕರನ್ನು ನೇಮಕ ಮಾಡಿ ನಿಮ್ಮ ಕುಟುಂಬದ ಮಕ್ಕಳ ಕಾರ್ಯಕ್ರಮ ತರಬೇಕು ಅಂತ ಹೇಳಿದರೆ ಮತ್ತು ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಒಳ್ಳೆಯ ಆಸ್ಪತ್ರೆಗಳು 4 ಬೆಡ್ಡಿನ ಆಸ್ಪತ್ರೆಗಳನ್ನು ನಿರ್ಮಾಣ ಮಾಡಿ ಎಲ್ಲ ರೀತಿಯ ಚಿಕಿತ್ಸೆಗಳು ದಿನಕ್ಕೆ 24 ಗಂಟೆ ಉಚಿತ ಆರೋಗ್ಯ ಸೇವೆ ದೊರಕತಕ್ಕಂಥದ್ದು ಮತ್ತು ಯಾವೊಂದು ಕಾಯಿಲೆಗಳಲ್ಲಿ 30-40 ಲಕ್ಷ ಹಣವನ್ನು ಕಟ್ಟಬೇಕಾದಂತಹ ಕುಟುಂಬಗಳಲ್ಲಿ ಸಂಕಷ್ಟಕ್ಕೆ ಒಳಗಾಗುತ್ತದೆ, ದುಡ್ಡು ಇರುವುದಿಲ್ಲ, ನಿಮ್ಮ ಜಮೀನುಗಳನ್ನು ಮಾರಾಟ ಮಾಡಬೇಕು, ಇಲ್ಲ ಸಾಲಗಾರರಾಗಬೇಕು, ಅದು ಆಗಬಾರದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಅದು ಎಷ್ಟೇ ವೆಚ್ಚದ ಕಾಯಿಲೆ ಬರಲಿ ಸರ್ಕಾರದ ವತಿಯಿಂದ ಹಣವನ್ನು ಕೊಟ್ಟು ಅದು ಕಾಯಿಲೆಗೆ ಚಿಕಿತ್ಸೆಗಳನ್ನು ಕೊಡಿಸ್ತಕ್ಕಂಥದ್ದು ಪ್ರಮುಖವಾದ ಕಾರ್ಯಕ್ರಮ। ಇದು ನಮ್ಮ ರೈತರಿಗೆ ಕಳೆದ ಬಾರಿ ನಾನು ಆಸ್ಪತ್ರೆ ಪ್ರಕರಣಗಳನ್ನು ಕಾಣ್ತಾ ಇದ್ದರೆ ಯಾವುದೇ ರೈತರು ಆಸ್ಪತ್ರೆಗೆ ಶರಣಾಗಿ ನಮ್ಮ ಸರ್ಕಾರ ಬಂದರೆ ನಿಮ್ಮ ಸಾಲ ಮನ್ನಾ ಮಾಡಿಕೊಡ್ತೀವಿ ಅಂತಕ್ಕಂಥ ಮಾತು ಹೇಳಿದೆ। ಇವತ್ತು ಈ ರಾಜ್ಯದಲ್ಲಿ ಆಡಳಿತದಲ್ಲಿ 25,000 ರೂಪಾಯಿಗಳನ್ನು ಸುಮಾರು 26 ಲಕ್ಷ ಕುಟುಂಬಗಳಿಗೆ ಪರಿಹಾರವಾಗಿ ಕೊಟ್ಟಿದ್ದೇವೆ, ಸಾಲ ಮನ್ನಾ ಯೋಜನೆಯಲ್ಲಿ ಈ ಬಿಜೆಪಿ ಸರ್ಕಾರ ಬಂದಮೇಲೆ 2 ಲಕ್ಷ ಕುಟುಂಬಗಳಿಗೆ ನಾನು ಕೊಟ್ಟಂತ ಹಣವನ್ನು ಕೊಟ್ಟಿದ್ದೇನೆ। ಸರ್ಕಾರ ಬಂದ ಕುಟುಂಬಗಳಿಗೆ ಹಣವನ್ನು ಬಿಡುಗಡೆ ಮಾಡಿಸುತ್ತಿದೆ ಅಂತಕ್ಕಂಥ ಗಮನಗಳನ್ನು ಮತ್ತು ಯಾರಿಗೆ ಮನೆಗಳು ಬಿದ್ದಿದ್ದಾವೆ, ಯಾರಿಗೆ ಮನೆಗಳಿಲ್ಲ, 5 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಸುಸಜ್ಜಿತವಾದಂಥ ಮನೆಗಳನ್ನು ಕಟ್ಟಿಕೊಡ್ತಕ್ಕಂಥದ್ದು ಮತ್ತು ಈ ಒಂದು ಮಳೆಗಾಲದಲ್ಲಿ ಪ್ರವಾಹದಲ್ಲಿ ಪ್ರತಿ ಸಂದರ್ಭದಲ್ಲಿ ಬರ್ತಕ್ಕಂಥ ಪ್ರವಾಹ ತಾಜಾ ಸುದ್ದಿಗಾಗಿ ಎಜೆ ನ್ಯೂಸ್ 24x7 ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.